ಕೇರಳದ ಎತ್ತರದ ಪ್ರದೇಶಗಳಲ್ಲಿ ಮೋಡಗಳು ಅಲೆದಾಡುವ ಆತ್ಮಗಳಂತೆ ತೇಲುತ್ತವೆ. ಒಂದು ರಸ್ತೆ ಇದೆ, ಅದು ನಿಮ್ಮನ್ನು ಕೇವಲ ಒಂದು ಗಮ್ಯಸ್ಥಾನಕ್ಕೆ ಕರೆದೊಯ್ಯುವುದಿಲ್ಲ, ಅದು ನಿಮ್ಮನ್ನು ಬೇರೊಂದು ಲೋಕಕ್ಕೆ ಕರೆದೊಯ್ಯುತ್ತದೆ. ಮುನ್ನಾರ್ಗೆ ಸುಸ್ವಾಗತ. ಮೌನವು ಪದಗಳಿಗಿಂತ ಜೋರಾಗಿ ಮಾತನಾಡುವ ಭೂಮಿ. ಈ ಪವಿತ್ರ ತಿರುವುಗಳ ಮೂಲಕ ನಾನು ಚಾಲನೆ ಮಾಡುವಾಗ ಪ್ರತಿ ತಿರುವು ಪ್ರಾಚೀನ ಕಥೆಯಲ್ಲಿ ಹೊಸ ಅಧ್ಯಾಯವನ್ನು ತೆರೆಯುವಂತೆ ಭಾಸವಾಗುತ್ತದೆ. ಪರ್ವತಗಳು ರಕ್ಷಕರಂತೆ ಮೇಲೇರುತ್ತವೆ. ಎತ್ತರ ಪಳಗಿಸದ ಶಾಶ್ವತ. ತಂಗಾಳಿಯು ನೀಲಗಿರಿ ಮತ್ತು ಮಳೆಯಿಂದ ತೊಯ್ದ ಭೂಮಿಯ ಪರಿಮಳವನ್ನು ಒಯ್ಯುತ್ತದೆ. ಪ್ರಕೃತಿಯು ಇನ್ನೂ ಗುಣಪಡಿಸುವ ಶಕ್ತಿಯನ್ನು ಹೊಂದಿದೆ ಎಂಬುದನ್ನು ನೆನಪಿಸುತ್ತದೆ. ಜಗತ್ತು ಇದ್ದಕ್ಕಿದ್ದಂತೆ ರೂಪಾಂತರಗೊಳ್ಳುತ್ತದೆ. ಪಚ್ಚೆ ಹಸಿರಿನ ಅಂತ್ಯವಿಲ್ಲದ ರತ್ನಗಂಬಳಿಗಳು ನನ್ನ ಮುಂದೆ ತೆರೆದುಕೊಳ್ಳುತ್ತವೆ. ಮುನ್ನಾರ್ನ ಚಹಾ ಎಸ್ಟೇಟ್ಗಳು ತೋಟಗಳಲ್ಲ, ಜೀವಂತ ವರ್ಣಚಿತ್ರಗಳು. ಪ್ರತಿ ಎಲೆ, ಬೆಟ್ಟದ ಪ್ರತಿಯೊಂದು ವಕ್ರರೇಖೆ ಕಾಲದಿಂದ ಕೆತ್ತಲ್ಪಟ್ಟಿದೆ, ಸೂರ್ಯನ ಬೆಳಕಿನಿಂದ ಸ್ಪರ್ಶಿಸಲ್ಪಟ್ಟಿದೆ, ಪ್ರಕೃತಿಯಿಂದ ಪರಿಪೂರ್ಣವಾಗಿದೆ. ಶಾಂತಿಗೆ ಒಂದು ಬಣ್ಣವಿದ್ದರೆ ಇದೇ ಆಗುತ್ತಿತ್ತು. ಈ ಕಣಿವೆಗಳಲ್ಲಿ ಸಮಯ ನಿಧಾನವಾಗುತ್ತದೆ. ಇಲ್ಲಿ ಕೇಳುವ ಏಕೈಕ ಶಬ್ದ ಪರ್ವತಗಳನ್ನು ದಾಟಿ ಪ್ರಾಚೀನ ಲಾಲಿಯಂತೆ ಚಲಿಸುವ ಗಾಳಿಯ ಗುಂಗು. ಮತ್ತು ಮಂಜು ರಸ್ತೆಯ ಸುತ್ತಲೂ ಆವರಿಸಿಕೊಂಡಂತೆ ನೀವು ಅದನ್ನು ಅನುಭವಿಸುತ್ತೀರಿ. ನೀವು ಈ ಭವ್ಯ ಗ್ರಹದ ಒಂದು ಸಣ್ಣ ಭಾಗ ಮಾತ್ರ ಎಂಬ ಸೌಮ್ಯ ಜ್ಞಾಪನೆ. ಶಿಖರಗಳು ಮೌನ ವೀಕ್ಷಕರಂತೆ ನಿಂತಿವೆ, ಪದರ ಪದರ ಪದರವಾಗಿ ದಿಗಂತದೊಳಗೆ ಮರೆಯಾಗುತ್ತಿವೆ. ಇದು ತಾಳ್ಮೆಯಿಂದ ರೂಪುಗೊಂಡ ಭೂದೃಶ್ಯ. ಇಲ್ಲಿ ಮಳೆ, ಸೂರ್ಯ ಮತ್ತು ಕಾಲವು ಕಾವ್ಯವನ್ನು ಕಲ್ಲಿನಲ್ಲಿ ಕೆತ್ತಿದೆ. ರಸ್ತೆ ಇಳಿಯುತ್ತಿದ್ದಂತೆ ಹಸಿರು ದಟ್ಟವಾಗುತ್ತದೆ. ಕಾಡಿನ ಪಿಸುಮಾತುಗಳು ಪರ್ವತದ ಗಾಳಿಯನ್ನು ಬದಲಾಯಿಸುತ್ತವೆ. ಮತ್ತು ಪ್ರಯಾಣವು ಮುನ್ನಾರ್ನ ರತ್ನಗಳಲ್ಲಿ ಒಂದಾದ ಮಟ್ಟುಪೆಟ್ಟಿ ಅಣೆಕಟ್ಟಿಗೆ ಕರೆದೊಯ್ಯುತ್ತದೆ. ಗಂಭೀರ ಬೆಟ್ಟಗಳಿಂದ ಅಪ್ಪಿಕೊಂಡ ನೀಲಿ ಬಣ್ಣದ ಪ್ರಶಾಂತವಾದ ಪ್ರದೇಶ, ನಿಶ್ಚಲ, ಶಾಂತ ಮತ್ತು ಶಾಶ್ವತ. ಇಲ್ಲಿ ನೀರು ಕನ್ನಡಿಯಾಗುತ್ತದೆ. ಕನಸುಗಳು, ಮೋಡಗಳು ಮತ್ತು ಮೇಲಿನ ಪರ್ವತಗಳನ್ನು ಪ್ರತಿಬಿಂಬಿಸುತ್ತದೆ. ಇಲ್ಲಿ ಪ್ರಕೃತಿ ನಿಲ್ಲುತ್ತದೆ ಮತ್ತು ನಿಮ್ಮನ್ನು ಉಸಿರಾಡಲು, ಅನುಭವಿಸಲು, ಸುಲಭವಾಗಿ ಅಸ್ತಿತ್ವದಲ್ಲಿರಲು ಕೇಳುತ್ತದೆ.
ಮುನ್ನಾರ್ ನೀವು ಭೇಟಿ ನೀಡುವ ಸ್ಥಳ ಮಾತ್ರವಲ್ಲ, ಇದು ನೀವು ವಾಸಿಸುವ ಒಂದು ಕ್ಷಣ, ನೀವು ಹೊತ್ತೊಯ್ಯುವ ಭಾವನೆ, ಪ್ರಯಾಣ ಮುಗಿದ ನಂತರವೂ ದೀರ್ಘಕಾಲ ಉಳಿಯುವ ನೆನಪು. ಮತ್ತು ಈ ರಸ್ತೆಗಳು ನನ್ನ ಹಿಂದೆ ಕಣ್ಮರೆಯಾಗುತ್ತಿದ್ದಂತೆ ನನಗೆ ಒಂದು ವಿಷಯ ತಿಳಿದಿದೆಯೇ, ನಾನು ಹಿಂತಿರುಗುತ್ತೇನೆ. ಇದು ಮುನ್ನಾರ್, ಇದು ಭೂಮಿಯು ಆಕಾಶವನ್ನು ಮುಟ್ಟುವ ಸ್ಥಳ.